ಕುಳಿರ್ ಪೆಟ್ಟಿಗೆಯಲ್ಲಿ ಇಟ್ಟು ಏನನ್ನೂ ಸೇವಿಸಬಾರದು. ವಿವರಣೆ: ಈ ದೈವವಾಣಿಯಲ್ಲಿ ನಮ್ಮ ಆಹಾರ ಅಭ್ಯಾಸದ ಕುರಿತು ಪೂಜ್ಯನೀಯ ಅಮ್ಮನವರು ಎಚ್ಚರವಾಗಿರಲು ಉಲ್ಲೇಖಿಸಿದ್ದಾರೆ. ಆಹಾರ ಎನ್ನುವುದು ಸಮಯ ಕಳೆಯುತ್ತಾ ಹಾಳಾಗುತ್ತದೆ. ಅದನ್ನು ಕುಳಿರ್ ಪೆಟ್ಟಿಗೆಯಲ್ಲಿ ಅಂದರೆ ರೆಫ್ರಿಜಿರೇಟರ್ನಲ್ಲಿ ಇಟ್ಟರೆ ಕೆಡುವುದು ಸ್ವಲ್ಪ ತಡವಾಗುವುದೇ ಹೊರತು ಕೆಡದೇ ಇರುವುದಿಲ್ಲ. ಇದರೊಳಗೆ ಇಟ್ಟು ಎಷ್ಟು ದಿನಗಳಾಯಿತು ಎಂದು ಲೆಕ್ಕಿಸಿ ಅದನ್ನು ಆಧರಿಸಿ ಚೆನ್ನಾಗಿದೆಯಾ ಅಥವಾ ಕೆಟ್ಟು ಹೋಯಿತಾ ಎಂದು ಆಲೋಚನೆ ಮಾಡುತ್ತೇವೆ. ಅದನ್ನು ಸೇವಿಸುತ್ತೇವೆ. ಅಧಿಕ ಪ್ರಮಾಣದ ಬಿಸಿ, ಅಧಿಕವಾಗಿ ತಣ್ಣಗೂ ಇಲ್ಲದೆ ಸರಿಯಾದ ಉಷ್ಣ ಪ್ರಮಾಣದಲ್ಲಿ ಇರುವ ಆಹಾರವೇ ಮನುಜರು ತಿನ್ನಲು ಸೂಕ್ತವಾಗಿ ಇರುತ್ತದೆ. ಐಸ್ ಕ್ರೀಮ್ ತರಹದ ಆಹಾರವು ಫ್ರಿಡ್ಜ್ನಿಂದ ನೇರವಾಗಿ ತೆಗೆದು ಸೇವಿಸುವುದು ದೇಹಕ್ಕೆ ಹಾನಿಕಾರಕ. ಥಂಡಿ ಶೀತೋಷ್ಣದಲ್ಲಿ ವೈರಾಣುಗಳು ಸಹ ಇರುತ್ತದೆ. ತಣ್ಣಗಿರುವ ಆಹಾರವನ್ನು ಸೇವಿಸುವಾಗ ಅದು ನಮ್ಮ ದೇಹದ ಒಳಗೂ ಪ್ರವೇಶಿಸುತ್ತದೆ. ಕುಳಿರ್ ಪೆಟ್ಟಿಗೆಯ ಆಹಾರವನ್ನು ನಿಷೇಧಿಸುವುದು, ಫಾಸ್ಟ್ ಫುಡ್ ಆಹಾರವನ್ನು ನಿಷೇಧಿಸುವುದು ಒಳ್ಳೆಯದು. ಬದಲಿಗೆ ಸಿರಿಧಾನ್ಯದ ಆಹಾರವನ್ನು ಅಧಿಕವಾಗಿ ಸೇವನೆ ಮಾಡಿದರೆ ದೇಹವು ಆರೋಗ್ಯಕರವಾಗುವುದರೊಡನೆ ರೋಗಮುಕ್ತರಾಗಲು ಸಹಕರಿಸುತ್ತದೆ. ಕ್ಯಾನ್ಸರ್ ತರಹದ ಅಪಾಯಕಾರಿ ರೋಗಗಳಿಂದಲೂ ತಪ್ಪಬಹುದು. ಓಂ ಶಕ್ತಿ.